ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ನಗರದ ವೆಂಕಟೇಶ್ವರ ಕಲಾಭವನದಲ್ಲಿ ಶ್ರೀ ಶಿವಕುಮಾರ್ ಬಳಗ, ತೆರಳಬಾಳು ಯುವ ವೇದಿಕೆ, ತೆರಳಬಾಳು ನೌಕರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ನಡೆದ ಶಿವಸಂಚಾರ ನಾಟಕೋತ್ಸವದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶ್ರೀ ಕ್ಷೇತ್ರ ಕೋಡಿಮಠ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಮಾತನಾಡಿದರು. ಇಂದಿನ ಮೊಬೈಲ್ ಮತ್ತು ದೃಶ್ಯ ಮಾಧ್ಯಮದಲ್ಲಿ ವ್ಯಕ್ತಿ ನಾಟಕ, ರಂಗಕಲೆ, ಜಾನಪದ ಎಲ್ಲ ಮರೆತಿದ್ದು ಇದರ ಮೆಲುಕು ಹಾಕಬೇಕಾಗಿದೆ. ಇಂತಹ ನಾಟಕಗಳ ಪ್ರದರ್ಶನ ಸಾಣೆಹಳ್ಳಿ ಮಠದ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಪ್ರಮುಖ ಪಾತ್ರ ವಹಿಸಿ ಸಮಾಜದಲ್ಲಿ ಉತ್ತಮ ಆಂದೋಲನ ಮೂಲಕ ಜನಜಾಗೃತಿ ಮೂಡಿಸುವುದರಲ್ಲಿ ಅಗ್ರಸ್ಥಾನದಲ್ಲಿ ಇದೆ ಅಂತ ಹೇಳಿದ್ರು. ಮನುಷ್ಯನಿಗೆ ಎರಡು ಊಟ, ಒಂದು ಬಟ್ಟೆ ಊಟ, ಇನ್ನೊಂದು ನೆತ್ತಿ ಊಟ. ನೆತ್ತಿ ಊಟ ಬಹಳ ಮುಖ್ಯವಾಗಿದೆ. ಯಾಕೆಂದ್ರೆ ಇವತ್ತು ಮನುಷ್ಯ ಮನುಷ್ಯನಾಗಿ ಹೋಗಿಲ್ಲ, ಮಾನವೀಯ ಮೌಲ್ಯಗಳು ದೂರವಾಗ್ತಾ ಇದ್ದಾವೆ, ಮನುಷ್ಯತ್ವ ದೂರವಾಗ್ತಾ ಇದೆ. ಮಾನವ ಮನುಷ್ಯನಾಗಿ ಬದುಕಬೇಕಾದ್ರೆ ಎಲ್ಲ ಇದೆ, ಆಗ್ತಾನೆ, ಇಳಿತಾನೆ, ದುಡಿತಾನೆ, ಎಲ್ಲ ತಿಳಿತಾನೆ. ಅವನು ಅನ್ವಯಿಸಲಿಲ್ಲ, ತಾನು ಯಾರು ತಾವು ತಿಳ್ಕೊಂಡಿಲ್ಲ. ತಿಳ್ಕೋಬೇಕಾದ್ರೆ ಇಂಥ ಒಂದು ಚಿಂತನೆಗಳು ಬಹಳ ಮುಖ್ಯವಾಗಿವೆ. ಅದರಲ್ಲಿ ವಿಶೇಷವಾಗಿ ಈ ನಾಟಕಗಳು ಪ್ರಾಚೀನ ಕಾಲದಿಂದಲೂ ಸಹಿತ ರಾಜರು, ಮಹಾರಾಜರು, ಪಾಳ್ಯಗಾರರು, ಪೂರ್ವ ನದಿಯರು ಇವೆಲ್ಲ ಜನ ಈ ನಾಟಕಗಳನ್ನು ಆಡಿಸಿ ಚಿಂತನೆಗಳನ್ನು, ಅಭಿವ್ಯಕ್ತಿಗಳನ್ನು ಜನರ ಮುಂದೆ ಇರಿಸಿ ಮೌಲ್ಯವನ್ನು ತಿಳಿಸುತ್ತಾ ಇದ್ದಾರೆ. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕ್ಷೇತ್ರದ ಶಾಸಕ ಶಿವಲಿಂಗೇಗೌಡರು, ಸಾಣೆಹಳ್ಳಿ ಮಠದ ಈ ರಂಗಕಲೆ ಜಗತ್ ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಗಿದೆ ಎಂದರು. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕಲಿಯುಗ, ವೈಜ್ಞಾನಿಕ ಲೋಕ, ಕಾರ್ಯದ ಪ್ರಪಂಚ, ಎತ್ತೆತ್ತೆಲ್ಲೋ ಹೋಗಿದೆ ಪ್ರಪಂಚ. ಅಂತಹದ್ರಲ್ಲಿ ಸಾಮಾಜಿಕ ಒಡನಾಟದ ಸಾಮಾಜಿಕ ಔಚಿತ್ಯವನ್ನು ಎತ್ತಿ ಹಿಡಿಯತಕ್ಕಂಥ ಬದುಕಿನ ಬಾಳನ್ನು ಯಾವ ರೀತಿ ನಡೆಸಿಕೊಂಡು ಹೋಗಬೇಕು ಮುಂದೆ ಸಮಾಜದಲ್ಲಿ ವಿಚಾರಗೊಳಿಸಬೇಕು, ಇಂತೆಲ್ಲ ಸಮಸ್ಯೆಗಳನ್ನು ಬಿಚ್ಚಿ ಬಿಚ್ಚಿ ಇರತಕ್ಕಂಥ ನಾಟಕದ ರೂಪದಲ್ಲಿ ತೋರಿಸ್ತಕ್ಕಂಥ, ಕಲಾರೂಪದಲ್ಲಿ ತೋರಿಸ್ತಕ್ಕಂಥ ಆ ನಾಟಕಗಳಿಂದ ಮೊನ್ನ ಶಿವಸಂಚಾರ ನಾಟಕೋತ್ಸವ ಬಳಗದವರು. ಇನ್ನು ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಂತೋಷ ಕುಮಾರ್ ಪಿಜಿಯು ತೆರಫಿ ಮಾತು ಮಾತನಾಡಿದರು. ಈ ಸಂದರ್ಭದಲ್ಲಿ ಮೃತ್ಯುಂಜಯ ಗಾಂಧಿ, ನಾಗಸಮುದ್ರ ಸ್ವಾಮಿ, ಓಂಕಾರಪ್ಪ, ಶಶಿಧರ್ ಹಾಜರಿದ್ದರು. ಎಂಡಿ ನಾಸೀರ್, ಎಜಿ ನ್ಯೂಸ್, ಅರಸೀಕೆರೆ. ತಾಜಾ ಸುದ್ದಿಗಾಗಿ ಎಜಿ ನ್ಯೂಸ್ 24x7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ.